ನಮಸ್ಕಾರ ಎಲ್ರಿಗೂ, ವೆಲ್ಕಮ್ ಟು ದ ಚಾನಲ್. ಇವತ್ತು ಗೋಧಿ ಹಿಟ್ಟು ಮತ್ತು ರವೆ ಮಿಕ್ಸ್ ಮಾಡಿ ಒಂದು ಹಲ್ವಾ ಥರ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋದು 1 ಕಪ್ ಗೋಧಿ ಹಿಟ್ಟು, ಅರ್ಧ ಕಪ್ಪು, ಮುಕ್ಕಾಲು ಕಪ್ಪಷ್ಟು, ಅರ್ಧ ಕಪ್ಪಷ್ಟು ಇದೆ ರವೆ, ಗೋಡಂಬಿ, ದ್ರಾಕ್ಷಿ, ಎಣ್ಣೆ, ಇದು ರೋಸಿನ್ ಪೆಟಲ್ಸು ಡ್ರೈ ಆಗಿರೋದು, ಏಲಕ್ಕಿ, ಲವಂಗ, ಸಕ್ಕರೆ, ತುಪ್ಪ, ಇದು ಕುಟ್ಟಕ್ಕೆ, ಇದನ್ನು ಕುಟ್ಟಕ್ಕೆ. Hi guys, welcome to the channel. Today I am making a halwa with the wheat flour and creamer of wheat. It's 1 cup and half cup. I have taken cashews, I have taken dry grapes. This is cardamom and clove. This is dried rose petals, ghee, sugar. This I am using to like powder it. This I am using to powder this one. I have taken 3 spoons of ghee, 3 spoon ತುಪ್ಪ ತಗೊಂಡಿದ್ದೀನಿ. ಈಗ ಇದರಲ್ಲಿ ದ್ರಾಕ್ಷಿ, ಗೋಡಂಬಿ ಎರಡನ್ನೂ ಹುರ್ಕೋಬೇಕು ಫಸ್ಟು. I'll be roasting cashews and the dry grapes in this one. ಈ ಥರ ದ್ರಾಕ್ಷಿ ಎಲ್ಲ ಗುಂಡು ಕಾದ್ಮೇಲೆ ನಾವು ರವೆ ಹಾಕಬೇಕು, ಆಮೇಲೆ ಗೋಧಿ ಹಿಟ್ಟು ಹಾಕಬೇಕು ಟುಗೆದರ್. ವೆನ್ ದ ಡ್ರೈ ಗ್ರೇಪ್ಸ್ ಟರ್ನ್ಸ್ ಲೈಕ್ ಎ ಬಾಲ್, ವಿ ಹ್ಯಾವ್ ಟು ಆ್ಯಡ್ ವಿತ್ ಅ ಲೋ ಹೀಟ್, ವಿ ಹ್ಯಾವ್ ಟು ಫ್ರೈ ದಿಸ್ ಒನ್. ಇದು ಗೋಧಿ ಹಿಟ್ಟು ಎರಡೂ ರೋಸ್ಟ್ ಮಾಡಬೇಕು, ಲೋ ಹೀಟಲ್ಲಿ ಮಾಡಬೇಕಾದ್ರೆ, ತುಂಬ ಲೋ ಹೀಟಲ್ಲಿ ಮಾಡಿ. ಯು ಹ್ಯಾವ್ ಟು ಫ್ರೈ ಇಟ್ ಇನ್ ಅ ಲೋ ಹೀಟ್ ಬಿಕಾಸ್ ಇಟ್ ಶುಡ್ ನಾಟ್ ಬರ್ನ್. ಇದೇ ಮೆಷರ್ಮೆಂಟಲ್ಲಿ ಐ ಹ್ಯಾವ್ ಟು ಪುಟ್ 4 ಕಪ್ಸ್ ಆಫ್ ವಾಟರ್. ಇದೇ ಮೆಷರ್ಮೆಂಟಲ್ಲಿ ನಾನು 4 ಕಪ್ ಇವಾಗ ನೀರು ಹಾಕ್ತೀನಿ. ಈಗ ರೋಸ್ಟೆಲ್ಲ ಆಯಿತು. ಕೈ ಆಡಿಸ್ತಾನೆ ಇರಬೇಕಿಲ್ಲ, ಅದೇ ಕೆಳಗೆ ಬಂಟ್ ಆಗಿಬಿಡತ್ತೆ. ಈಗ ನಾನು ನೀರು ಆ್ಯಡ್ ಮಾಡ್ತೀನಿ. ಬಿಸಿನೀರೇ ಹಾಕಿದೆ ನಾನು, ಸೊ ಬೇಗನೆ ಆಗುತ್ತೆ ಬಿಸಿನೀರು ಹಾಕಿದಾಗ. ಸೊ ಐ ಜಸ್ಟ್ ಆ್ಯಡೆಡ್ ಹಾಟ್ ವಾಟರ್, ಸೊ ಇಟ್ ವಿಲ್ ಬಿಕಮ್ ಕುಕ್ ಫಾಸ್ಟ್. ಸೊ ನೌ ಐ ವಿಲ್ ಬಿ ಆ್ಯಡಿಂಗ್ 1.5 cup of sugar. ಸ್ಲೋಲಿ ಸ್ಲೋಗಿ ಮಿಕ್ಸ್ ಮಾಡಬೇಕು. ಇದರಲ್ಲಿ 1.5 ಕಪ್ ಹಾಕ್ತೀನಿ. ಮಿಕ್ಸ್ ಮಾಡಬೇಕು. ಮಧ್ಯದಲ್ಲಿ ಒಂದೊಂದು ಸ್ಪೂನು ತುಪ್ಪನೂ ಹಾಕ್ಕೋಬೇಕು, 1-2 ಸ್ಪೂನ್ ಹಾಕೋಬೋದು. ಆಮೇಲೆ ವಿ ಹ್ಯಾವ್ ಟು ಮಿಕ್ಸ್ ಇಟ್ ನೌ. ದೆನ್ ಲೇಟರ್ slowly we'll be adding 1 or 2 spoons ghee. Now I will be adding cardamom and the clove. Mix it. ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ now it's done. I'll be garnishing with the rose petals. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸ್ಟವ್ ಆಫ್ ಮಾಡಿದೆ, ಬೆಲ್ ಐಕಾನ್ ಒತ್ತಿ ಪ್ಲೀಸ್. ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ರೆಸಿಪಿನ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಪ್ಲೀಸ್ ಸಬ್ಸ್ಕ್ರೈಬ್, ಪ್ರೆಸ್ ದ ಬೆಲ್ ಐಕಾನ್, ಶೇರ್ ಇಟ್ ವಿತ್ ಯುವರ್ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್. ಎಂಜಾಯ್. ಓಕೆ, ಬಾಯ್. Enjoy.